ख्यात निर्देशक वेट्रुमेरन निर्देशन पैन इंडिया सिनेमा विडुदलै सिनेमा एगागले बिडुगडे आगि साकष्टु मेच्चुगेयन्न कूड पडेदिदे इन्नु ई चित्रद ओंदु स्टोरी इल्लिदे नोडि ವಿಡುದಲೈ ಚಿತ್ರದಿಂದ ತಮಿಳಿನಲ್ಲೂ ಗೆದ್ದು ಬಂದ ನಮ್ಮ ಕನ್ನಡದ ನಟ ಸರ್ದಾರ್ ಸತ್ಯ ತಮಿಳಿನ ಖ್ಯಾತ ನಿರ್ದೇಶಕ ವೆಟ್ರಿಮಾರನ್ ನಿರ್ದೇಶನದ ಪ್ಯಾನ್ ಇಂಡಿಯಾ ಚಿತ್ರ ವಿಡುದಲೈ ಕೆಲವು ದಿನಗಳ ಹಿಂದೆ ದೇಶಾದ್ಯಂತ ಬಿಡುಗಡೆಯಾಗಿ ಜನಮನ್ನಣೆ ಪಡೀತಾ ಇದೆ ಈ ಚಿತ್ರದ ವಿಶೇಷತೆ ಏನಪ್ಪ ಅಂದ್ರೆ ತಮಿಳಿನ ಖ್ಯಾತ ನಟರಾದ ವಿಜಯ್ ಸೇತುಪತಿ ಸೂರಿ ಗೌತಮ್ ವಾಸುದೇವ ಮೆನನ್ ಮುಂತಾದವರ ಜೊತೆಗೆ ಕನ್ನಡದ ಆ ದಿನಗಳು ಖ್ಯಾತಿಯ ಸರ್ದಾರ್ ಸತ್ಯ ಸಹ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿರೋದು ಈ ಚಿತ್ರದಲ್ಲಿ ಪೊಲೀಸ್ ಅಧಿಕಾರಿ ಎಸ್ಐ ವೆಲ್ ಮುರ್ಗನ್ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಸತ್ಯ ತಮ್ಮ ಅಭಿನಯದಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಆ ದಿನಗಳ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಸತ್ಯ ಆನಂತರ ಸ್ಲಮ್ ಬಾಲ ರಾಜಧಾನಿ ದ್ಯಾವ್ರೆ ಚಂಬಲ್ ಮುಂತಾದ ಚಿತ್ರಗಳಲ್ಲಿ ತಮ್ಮ ಅಭಿನಯದಿಂದ ಗುರುತಿಸಿಕೊಂಡವರು ಆನಂತರ ಗುಂಡ್ರುಗೋವಿ ಮೂಲಕ ಹೀರೋ ಆಗಿಯೂ ಮಿಂಚಿದ್ದ ಅವರು ಇತ್ತೀಚಿನ ವರ್ಷಗಳಲ್ಲಿ ತಮ್ಮದೇ ಸಾಯಿ ನಿರ್ಮಲಾ ಪ್ರೊಡಕ್ಷನ್ ಸಂಸ್ಥೆಯಡಿ ಪದ್ಮಾವತಿ ಕನ್ನಡ ಕೋಗಿಲೆ ಮುಂತಾದ ಜನಪ್ರಿಯ ಕಾರ್ಯಕ್ರಮಗಳನ್ನು ನಿರ್ಮಿಸಿದರು ಈಗ ದೊಡ್ಡ ಮಟ್ಟದಲ್ಲಿ ವಿಡುದಲೈನಲ್ಲಿ ನಟಿಸಿದ್ದಾರೆ ವೆಟ್ರಿಮಾರನ್ ನಿರ್ದೇಶನದ ವಿಡುದಲೈ ಚಿತ್ರದಲ್ಲಿ ನಟಿಸೋದಕ್ಕೆ ಮುಖ್ಯ ಕಾರಣ ನಿರ್ದೇಶಕ ಜೇಕಬ್ ವರ್ಗೀಸ್ ಎನ್ನುವ ಸತ್ಯ ನನ್ನ ಮತ್ತು ಜೇಕಬ್ ನಡುವೆ ಒಳ್ಳೆಯ ಬಾಂಧವ್ಯವಿದೆ ಅವರ ಚಂಬಲ್ ಚಿತ್ರದಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ನಾನು ನಟಿಸಿದ್ದೆ ಅವರು ಮತ್ತು ವೆಟ್ರಿಮಾರನ್ ಒಳ್ಳೆಯ ಸ್ನೇಹಿತರು ಒಮ್ಮೆ ವೆಟ್ರಿಮಾರನ್ ಅವರನ್ನ ಭೇಟಿ ಮಾಡುವ ಅವಕಾಶ ಸಿಕ್ಕಿತ್ತು ಅವರು ಒಂದು ನಿಮಿಷ ನನ್ನನ್ನ ಸೂಕ್ಷ್ಮವಾಗಿ ಗಮನಿಸಿದ್ರು ಅದಾಗಿ ಮೂರು ತಿಂಗಳಲ್ಲಿ ನಾನು ವಿಡುದಲೈ ಚಿತ್ರದ ಭಾಗವಾಗಿದ್ದೆ ಅಂತ ನೆನಪಿಸಿಕೊಳ್ತಾರೆ ಸತ್ಯ ತಮಿಳು ಚಿತ್ರವೊಂದರಲ್ಲಿ ನಟಿಸಬೇಕು ಅನ್ನೋದು ಸತ್ಯ ಅವರ ತಂದೆ ತಾಯಿಯ ಆಸೆಯಾಗಿತ್ತಂತೆ ನಾನು ಮೂಲತಃ ಚಾಮರಾಜನಗರದವನು ಕನ್ನಡದ ಜೊತೆಗೆ ತಮಿಳು ಸಹ ಬರುತ್ತೆ ಅಷ್ಟೇ ಅಲ್ಲ ನನಗೆ ಐದು ಭಾಷೆಗಳು ಚೆನ್ನಾಗಿ ಮಾತನಾಡುವುದಕ್ಕೆ ಬರುತ್ತದೆ ನಾನು ನಾಯಕನಾಗಿ ನಟಿಸಿದ ಗುಂಡ್ರುಗೋವಿ ಅಷ್ಟೇನು ಯಶಸ್ವಿಯಾಗಲಿಲ್ಲ ಎರಡನೆಯ ಚಿತ್ರ ಬೀರ ಬಿಡುಗಡೆಯೇ ಆಗಲಿಲ್ಲ ಈ ಚಿತ್ರಕ್ಕಾಗಿ ಮೂರು ವರ್ಷ ಕಷ್ಟಪಟ್ಟಿದ್ದೇನೆ ಆದ್ರೆ ಚಿತ್ರ ಬಿಡುಗಡೆಯಾಗಿದ್ರಿಂದ ಈ ಚಿತ್ರಕ್ಕಾಗಿ ನನ್ನ ಶ್ರಮವೆಲ್ಲ ವ್ಯರ್ಥವಾಯಿತು ಈ ಮಧ್ಯೆ ನನಗೆ ಕನ್ನಡದಲ್ಲಿ ಸರಿಯಾಗಿ ಕೆಲಸ ಸಿಗ್ತಾ ಇರಲಿಲ್ಲ ಸಿಕ್ಕರೂ ದುಡ್ಡು ಸಿಗ್ತಾ ಇರಲಿಲ್ಲ ಆಗ ಹೆಂಡತಿ ನಿರ್ಮಲಾ ಆಸೆಯ ಮೇರೆಗೆ ಸಾಯಿ ನಿರ್ಮಲಾ ಪ್ರೊಡಕ್ಷನ್ ಎಂಬ ನಿರ್ಮಾಣ ಸಂಸ್ಥೆಯನ್ನ ಪ್ರಾರಂಭಿಸಿದೆ ಅಲ್ಲಿ ಸಾಕಷ್ಟು ಯಶಸ್ಸನ್ನು ಕೂಡ ಕಂಡೆ ಇದೀಗ ಈ ಒಂದು ವಿಡುದಲೈ ಚಿತ್ರ ನನಗೆ ಸಾಕಷ್ಟು ಯಶಸ್ವಿಯನ್ನ ಕೊಟ್ಟಿದೆ ಅಂತ ಹೇಳಿಕೊಂಡಿದ್ದಾರೆ ಇದುವರೆಗೆ 500 ದಿನಕ್ಕೂ ಹೆಚ್ಚು ಚಿತ್ರೀಕರಣ ಮಾಡಿರುವ ಸಂಸ್ಥೆ ನಮ್ದು ನಮ್ಮ ಸಂಸ್ಥೆಯಲ್ಲಿ ನೂರಾರು ಜನ ಕೆಲಸ ಮಾಡಿದ್ದಾರೆ ಸಾವಿರಾರು ಜನ ಊಟ ಮಾಡಿದ್ದಾರೆ ಇದೆಲ್ಲವೂ ಖುಷಿ ಇದ್ರು ನಟನಾಗಿ ಏನಾದರೂ ಸಾಧಿಸಬೇಕು ಎಂಬ ಆಸೆ ಮಾತ್ರ ಹಾಗೆಯೇ ಹಸಿ ಹಸಿಯಾಗಿತ್ತು ನನ್ನ ಪ್ರತಿಭೆ ವ್ಯರ್ಥವಾಗ್ತಾ ಇರೋದನ್ನ ನೋಡಿ ಇಲ್ಲಿ ಸಾಧ್ಯವಾಗದಿದ್ರೆ ತಮಿಳಿಗೆ ಹೋಗುವಂತಹ ಸಲಹೆ ನೀಡಿದೆ ನನ್ನ ತಾಯಿ ಅಲ್ಲಿಂದ ನನ್ನ ಜರ್ನಿ ಹೀಗೆ ಶುರುವಾಯಿತು ಅನ್ನೋದನ್ನ ಹೇಳ್ಕೊಳ್ತಾರೆ ಸರ್ದಾರ್ ಸತ್ಯ ಏನೇ ಆಗ್ಲಿ ಸರ್ದಾರ್ ಸತ್ಯ ಅವರ ಸಾಧನೆಗೆ ನಾವೆಲ್ಲರೂ ಕೂಡ ಸಲಾಂ ಹೇಳಲೇಬೇಕು ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ